ಸಾಧಾರಣ ಕಾಲದ 2ನೆಯ ಭಾನುವಾರ. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ನನಗೆ ಇಂತೆಂದರು, ನೀನೆನ್ನ ದಾಸ, ನನ್ನ ಮಹಿಮೆ ಬೆಳಗಿಸುವ ಇಸ್ರಾಯೇಲ. ಯಾಕೋಬ್ಯರನ್ನು ತನ್ನ ಬಳಿಗೆ ಕರೆತರಲು, ಇಸ್ರಾಯೇಲರನ್ನು ತನ್ನೊಂದಿಗೆ ಸೇರಿಸಿಕೊಳ್ಳಲು ತನ್ನ ದಾಸನನ್ನಾಗಿ ನನ್ನ ರೂಪಿಸಿದನು. ತಾಯ ಗರ್ಭದಲ್ಲಿದ್ದಾಗಲೇ ಮಾಡಿದನಿದನು. ಸನ್ಮಾನ್ಯನು ನಾನು ಸರ್ವೇಶ್ವರನ ದೃಷ್ಟಿಯಲ್ಲಿ. ನನ್ನ ಶಕ್ತಿ ಸಾಮರ್ಥ್ಯ ಇರುವುದು ಆ ದೇವರಲ್ಲಿ. ಮತ್ತೆ ಆತ ಇಂತೆಂದನು ನನಗೆ, ಮಹತ್ಕಾರ್ಯವೇನೂ ಅಲ್ಲ ನನ್ನ ದಾಸನಾದ ನಿನಗೆ ಕುಲಗಳನ್ನು ಉದ್ಧರಿಸುವ ಮಾತ್ರಕ್ಕೆ, ಇಸ್ರಾಯೇಲರಲ್ಲಿ ರಕ್ಷಿತರಾದವರನ್ನು ಮರಳಿ ಬರಮಾಡುವ ಮಾತ್ರಕ್ಕೆ ನೇಮಿಸಿರುವೆನು ನಿನ್ನನ್ನು ಜ್ಯೋತಿಯನಾಗಿ ಸರ್ವ ಜನಾಂಗಗಳಿಗೆ, ನನ್ನ ರಕ್ಷಣೆ ವ್ಯಾಪಿಸಿರುವಂತೆ ಮಾಡಲು ಜಗದ ಕಟ್ಟ ಕಡೆಯವರೆಗೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರಭುವಿಗಾಗಿ ಕಾದಿದ್ದೇನು, ಕೊನೆಗಾತ ನನ್ನೆತ್ತವಾಗಿ ಕಿವಿಗೊಟ್ಟನು. ಬರೆಸಿದನು ನವಗೀತೆಯನ್ನು, ದೇವಸ್ತುತಿಯನ್ನು ನನ್ನ ಬಾಯಲ್ಲಿ. ಇದ ಕಂಡವರು ಭಯಪಡುವರು, ಇಡುವರು ಭರವಸೆ ಪ್ರಭುವಿನಲ್ಲಿ. ಪ್ರಭು ನಿಮ್ಮ ಚಿತ್ತಾನುಸಾರ ನಡೆಯುವುದೇ ನನಗೆ ಪರಮಾವೇಶ. ಪ್ರಭು ನಿಮ್ಮ ಚಿತ್ತಾನುಸಾರ ನಡೆಯುವುದೇ ನನಗೆ ಪರಮಾವೇಶ. ಬೇಡವಾದವು ನಿನಗೆ ಯಜ್ಞಾರ್ಪಣೆ ಬಲಿ ಕಾಣಿಕೆ, ಬಯಸಿಲ್ಲ ನೀ ಹೋಮವನೇ ಪರಿಹಾರಕ ಬಲಿಯನ್ನೇ. ಗ್ರಂಥ ಸುರುಳಿಯಲ್ಲಿ ನನ್ನ ಕುರಿತು ಲಿಖಿತವಾಗಿದೆ ಎಲ್ಲವೇ, ನಿನ್ನ ಚಿತ್ತಾನುಸಾರ ನಡೆಯುವುದೇ ನನಗೆ ಪರಮಾವೇಶ. ನನ್ನ ಅಂತರಂಗದಲ್ಲಿದೆ ದೇವಾ ನಿನ್ನ ಧರ್ಮೋಪದೇಶ. ಪ್ರಭು ನಿಮ್ಮ ಚಿತ್ತಾನುಸಾರ ನಡೆಯುವುದೇ ನನಗೆ ಪರಮಾವೇಶ. ಪ್ರಭು ನಿಮ್ಮ ಚಿತ್ತಾನುಸಾರ ನಡೆಯುವುದೇ ನನಗೆ ಪರಮಾವೇಶ. ಬಚ್ಚಿಟ್ಟುಕೊಳ್ಳಲಿಲ್ಲ ನನ್ನ ಎದೆಯಳು ನಿನ್ನ ಸತ್ಸಂಬಂಧವನ್ನು, ಪ್ರಕಟಿಸಿದೆನು ಜೀವೋದ್ಧಾರವನ್ನು ನಿನ್ನ ಪ್ರಾಮಾಣಿಕತೆಯನ್ನು. ಮಹಾಸಭೆಗೆ ಮರೆಯಿಸದೆ ಸಾರಿದೇನು ನಿನ್ನ ಪ್ರೀತಿ ಸತ್ಯತೆಯನ್ನು. ಪ್ರಭು ನಿಮ್ಮ ಚಿತ್ತಾನುಸಾರ ನಡೆಯುವುದೇ ನನಗೆ ಪರಮಾವೇಶ. ಪ್ರಭು ನಿಮ್ಮ ಚಿತ್ತಾನುಸಾರ ನಡೆಯುವುದೇ
ಎರಡನೆಯ ವಾಚನ ಸಂತ ಪೌಲರು ಕೊರಿಂಥಿಯರಿಗೆ ಬರೆದ ಮೊದಲನೆಯ ಪತ್ರದಿಂದ ವಾಚನ. ಸಹೋದರರೇ, ಕ್ರಿಸ್ತ ಯೇಸುವಿನಲ್ಲಿ ಪುನೀತರಾಗಿ ದೇವಜನರಾಗಲು ಕರೆ ಹೊಂದಿರುವ ಕೊರಿಂಥದ ಶ್ರೀ ಸಭೆಯವರಿಗೂ ಹಾಗೂ ಪ್ರಭು ಯೇಸು ಕ್ರಿಸ್ತರನ್ನು ಎಲ್ಲೆಡೆಯೂ ನಾಮಸ್ಮರಣೆ ಮಾಡುವ ಸರ್ವ ಜನರಿಗೂ ದೇವರ ಚಿತ್ತಾನುಸಾರ ಕ್ರಿಸ್ತ ಯೇಸುವಿನ ಪ್ರೇಷಿತನಾಗಲು ಕರೆ ಹೊಂದಿದ ಪೌಲನಾದ ನಾನು ಸಹೋದರ ಸೊಸ್ತೇನನೊಂದಿಗೆ ಸೇರಿ ಬರೆಯುವ ಪತ್ರ. ಯೇಸು ಕ್ರಿಸ್ತರು ನಮಗೂ ಸಮಸ್ತ ದೇವ ಜನರಿಗೂ ಪ್ರಭುವಾಗಿದ್ದಾರೆ. ನಮ್ಮ ತಂದೆಯಾದ ದೇವರಿಂದಲೂ ಪ್ರಭುವಾದ ಯೇಸು ಕ್ರಿಸ್ತರಿಂದಲೂ ನಿಮಗೆ ಅನುಗ್ರಹ ಮತ್ತು ಶಾಂತಿ ಸಮಾಧಾನ ಲಭಿಸಲಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಸರ್ವೇಶ್ವರ ಅಪ್ಪಣೆಯಾಗಲಿ, ತಮ್ಮ ದಾಸ ಕಾದಿದ್ದಾನೆ. ನಿತ್ಯ ಜೀವವನ್ನು ಈಯುವ ನುಡಿ ಇರುವುದು ತಮ್ಮಲ್ಲೇ. ಅಲ್ಲೆಲೂಯ. ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಮರುದಿನ ಯೋವಾನನು ತಾನಿದ್ದಲ್ಲಿಗೆ ಯೇಸು ಬರುತ್ತಿರುವುದನ್ನು ಕಂಡು, ಇಗೋ ನೋಡಿ, ಬಲಿ ಅರ್ಪಣೆಗಾಗಿ ದೇವರು ನೇಮಿಸಿರುವ ಕುರಿಮರಿ, ಲೋಕದ ಪಾಪಗಳನ್ನು ಪರಿಹರಿಸುವವರು ಇವರೇ. ಇವರು ನನ್ನ ಬಳಿಕ ಬಂದವರಾದರೂ ನನಗಿಂತಲೂ ಮೊದಲೇ ಇದ್ದವರು, ಆದುದರಿಂದ ಇವರು ನನಗಿಂತಲೂ ಶ್ರೇಷ್ಠರು ಎಂದು ನಾನು ಹೇಳಿದುದು ಇವರನ್ನು ಕುರಿತೇ. ಇಸ್ರಾಯೇಲರಿಗೆ ಇವರನ್ನು ತೋರ್ಪಡಿಸಬೇಕೆಂದೇ ನಾನು ನೀರಿನಿಂದ ಸ್ನಾನದೀಕ್ಷೆ ಕೊಡುತ್ತಾ ಬಂದೆನು. ಬರಬೇಕಾಗಿದ್ದವರು ಇವರೇ ಎಂದು ನನಗೂ ತಿಳಿದಿರಲಿಲ್ಲ ಎಂದು ನುಡಿದನು. ಯೋವಾನನು ತನ್ನ ಸಾಕ್ಷ್ಯವನ್ನು ಮುಂದುವರಿಸುತ್ತಾ, ಪಾರಿವಾಳದ ರೂಪದಲ್ಲಿ ಪವಿತ್ರಾತ್ಮ ಸ್ವರ್ಗದಿಂದ ಇಳಿದು ಬಂದು ಅವರ ಮೇಲೆ ನೆಲೆಸುವುದನ್ನು ನಾನು ನೋಡಿದೆನು. ಬರಬೇಕಾಗಿದ್ದವರು ಇವರೇ ಎಂದು ನನಗೂ ತಿಳಿದಿರಲಿಲ್ಲ. ಆದರೆ ನೀರಿನಿಂದ ಸ್ನಾನದೀಕ್ಷೆ ಕೊಡುವಂತೆ ನನ್ನನ್ನು ಕಳುಹಿಸಿದ ದೇವರು, ಪವಿತ್ರಾತ್ಮ ಇಳಿದು ಬಂದು ಯಾವ ವ್ಯಕ್ತಿಯ ಮೇಲೆ ನೆಲೆಸುವುದನ್ನು ನೀನು ನೋಡುವೆಯೋ ಆತನೇ ಪವಿತ್ರಾತ್ಮನಿಂದ ದೀಕ್ಷಾಸ್ನಾನ ಕೊಡುವಾತ ಎಂದಿದ್ದರು. ಅದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಆದುದರಿಂದ ಅವರೇ ದೇವರ ಪುತ್ರನೆಂದು ಸಾಕ್ಷಿ ನೀಡುತ್ತಿದ್ದೇನೆ ಎಂದು ಹೇಳಿದನು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಕರೆದಿಹೇ ಎನ್ನ ಪ್ರತಿಬಿಂಬಿಸಲು ನಿನ್ನ, ಗುರುತಿಸಿಹೇ ಎನ್ನ ಹಿಂಬಾಲಿಸಲು ನಿನ್ನ. ನೂರಾರು ಸಾವಿರ ಮನುಜರಲ್ಲಿ ನನ್ನನ್ನು ಆರಿಸಿದೆ ನೀ. ಪ್ರೀತಿ ಪೋಷಿಸಿ ಪಾಲಿಸಿದೆ ನೀ. ಗುರುವಾಗಿ ರೂಪಿಸಿ ಹಾರಿಸಿದೆ ನೀ. ಗುರುವಾಗಿ ರೂಪಿಸಿ ಹಾರೈಸಿದೆ ನೀ. ಪ್ರಭು ನಿಮಗೆ ವಂದನೆ ಮನದಲ್ಲಿ, ಪ್ರಭು ನಿಮಗೆ ಸ್ತೋತ್ರ ಮಹಿಮೆಯಲ್ಲಿ. ಜಗತ್ತಿಗೆ ಬೆಳಕಾಗಲು ನನ್ನನ್ನು ಬೆಳಗಿಸಿದೆ. ಜನತೆಗೆ ಧ್ವನಿಯಾಗಲು ಅಭಿಷೇಕ ಮಾಡಿದೆ. ನಿನ್ನ ಪ್ರಭೆ ಬೀರಿ ಬೆಳಗಿಸಿದೆ. ನಿನ್ನ ಕೃಪೆ ತೋರಿತಾ ಬೆಳೆಸಿದೆ. ಈ ದೀಕ್ಷೆಯು ನನ್ನ ಆಕಾಂಕ್ಷೆಯು ಬಲವಾಗಲು ನೀ ಹರಸಿದೆ. ಕಾತುರದ ಎನ್ನ
ಕಲಿಸಿದೆ ನಿನ್ನ ಸಕಲವ ನೀಡಿ ಶ್ರುತಪಡಿಸಿದೆ ನಿನ್ನ ಸರ್ವಸ್ವ ತೋರಿ ಶ್ರುತಿ ಮಾಡಿದೆ ನನ್ನ ಜೀವನದ ಬಹು ನಿರೀಕ್ಷೆಯು ನಿನ್ನ ಸೇವೆಗೆ ಅಣಿಯಾಗಲಿ ಈ ಬಾಂಧವ್ಯದ ಮನಹಿತ ಕಾಂತಿಯು ನಿನ್ನ ಪ್ರೀತಿಗೆ ಗುರುತಾಗಲಿ ನೀ ಸಾರಿದ ಶುಭ ಸಂದೇಶಕ್ಕೆ ನೀ ನೀಡಿದ ತ್ಯಾಗ ಬಲಿದಾನಕ್ಕೆ ಪ್ರಭು ನಿಮಗೆ ವಂದನೆ ಮನದಲ್ಲಿ ಪ್ರಭು ನಿಮಗೆ ಸ್ತೋತ್ರ ಮಹಿಮೆಯಲ್ಲಿ ಪಾಪವ ಕ್ಷಮಿಸಲು ಕರುಣೆಯ ತುಂಬಿದೆ ದೀನರ ಸಲಹಲು ದಯೆಯನ್ನು ಹರಿಸಿದೆ ನಿನ್ನ ನೀತಿಯ ನೇಮವ ಕಲಿಸಿದೆ ನಿನ್ನ ನ್ಯಾಯದರೆಡಲಿ ನಡೆಸಿದೆ ಈ ಸಾತ್ವಿಕ ಬದುಕಿನ ಆಸೆಯು ನಿನ್ನ ಸತ್ಯದ ಸೇಚನವಾಗಲಿ ನನ್ನ ಜ್ಞಾನದ ಗುಣ ಸನ್ನಡತೆಯು ಪವನಾತ್ಮರ ಬಲ ಪಡೆಯಲಿ ನೀ ತೋರಿದ ಸ್ವರ್ಗ ಸಾಮ್ರಾಜ್ಯಕ್ಕೆ ಸೇರಿಸಲು ಶ್ರಮಿಸುವೆ ಜಗದೋತಾರಕ್ಕೆ ಕರೆದಿಹೇ ಎನ್ನ ಪ್ರತಿಬಿಂಬಿಸಲು ನಿನ್ನ ಗುರುತಿಸಿಹೇ ಎನ್ನ ಹಿಂಬಾಲಿಸಲು ನಿನ್ನ ನೂರಾರು ಸಾವಿರ ಮನುಜರಲ್ಲಿ ನನ್ನನ್ನು ಆರಿಸಿದೆ ನೀ ಪ್ರೀತಿ ಪೋಷಿಸಿ ಪಾಲಿಸಿದೆ ನೀ ಗುರುವಾಗಿ ರೂಪಿಸಿ ಹಾರಿಸಿದೆ ನೀ ಗುರುವಾಗಿ ರೂಪಿಸಿ ಹಾರೈಸಿದೆ ನೀ